ನೋಡಿ ಯಾವ ಥರ ನೀರು ಬೀಳ್ತಿದೆ ಐಬಿಲಿ. ಇದು ಸಣ್ಣ ನೀರು ಬೀಳೋದು, ಸಣ್ಣದಿದೆ ಇದು, ದೊಡ್ಡದು ಅಲ್ಲಿದೆ, ತೋರಿಸ್ತೀನಿ ನಿಮಗೆ ಇವಾಗ. ನೋಡಿ ಕಲ್ಲಲ್ಲಿ ಯಾವ ಥರ ನೀರು ಹೋಗ್ತಾ ಇದೆ ನೋಡ್ಬೋದು ಫ್ರೆಂಡ್ಸ್. ಈವ್ನಿಂಗ್ 6:18 ಟೈಮ್ ಆಗಿದೆ, ಇವಾಗ ಬಂದಿದ್ದೀವಿ ಸುತ್ತಾಡೋಕ್ಕೆ. ನೋಡಿ ಯಾವ ಥರ ಇದೆ ನೋಡ್ಬೋದು ನೀವು, ನೀರು ಯಾವ ಥರ ಹೋಗ್ತಾ ಇದೆ ಅಂತ. ನಾವು ಕೂಡ ನೀರು ಜೊತೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬ ಕಲ್ಲು ಮುಳ್ಳೆಲ್ಲ ಇದ್ದಾವೆ, ಆದರೂ ಪಕ್ಷಿಗಳು ನೋಡಿ ಯಾವ ಥರ ಹೋಗ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್, ಯಾವ ಥರ ನೀರು ಬೀಳ್ತಿದೆ. ನೋಡ್ಬೋದು ನೀರು ಯಾವ ಥರ ಬೀಳ್ತಿದೆ ಅಂತ. ಇಲ್ಲೆಲ್ಲ ಮರಳು, ಇಲ್ಲೇ ಬ್ರಿಡ್ಜ್ ಇರೋದಿಲ್ಲೇ. ನೋಡಿ ಫ್ರೆಂಡ್ಸ್ ಯಾವ ಥರ ನೀರು ಬೀಳ್ತಿದೆ. ಬಾಯ್.